ಹಾಯ್ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಬಾಸ್ ಎಂಟರ್ಟೈನರ್ಸ್. ನಾನು ನಿಮ್ಮ ವಿಕ್ರಮ್ ಗೌಡ. ನಾವಿವಾಗ ಇದ್ದೀವಿ ಬ್ಯಾಂಗ್ಳೂರ್ ಟು ಮೈಸೂರು ಎಕ್ಸ್ಪ್ರೆಸ್ ಹೈವೇ. ಈ ಹೈವೇನ 12ನೇ ತಾರೀಕು ಮಾರ್ಚ್, ಅಂದರೆ 12th March ಶ್ರೀ ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡಿದ್ರು. ಈ ಹೈವೇ ಒಟ್ಟು ಖರ್ಚು 8,480 crore, ಅಂದರೆ 8,480 crore. ನಮಗಿದು ಬೆಂಗಳೂರಿಂದ ಮೈಸೂರು ಹೋಗೋದಕ್ಕೆ 119 kilometer ಇದೆ. ಬಟ್ ನಾವು ಆದಷ್ಟು 1.5 hours ಜರ್ನಿ ಇರುತ್ತೆ. ಬಟ್ ನಾವು ಹೆಂಗೆ ಓಡಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. 1 hourಲ್ಲಿ ಹೋಗ್ಬೋದು, ಬಟ್ ಡ್ರೈವ್ ಸ್ಲೋಲಿ, ಸೇಫ್ ಡ್ರೈವ್ ಯಾವಾಗೂ ಒಳ್ಳೆಯದು. ಮತ್ತು ಟೋಲ್ ಕಟ್ಟಬೇಕಾಗಿದೆ. ಎಷ್ಟು ಅಂತ ಅಂದರೆ ಒಂದು ಸೈಡ್ಗೆ 270 rupees. ಐ ಥಿಂಕ್ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು. ಸರ್ವಿಸ್ ಕೊಡೋದು ಹೋಗ್ಬೋದಾಗಿತ್ತು, ಬಟ್ ಜಸ್ಟ್ ನಾನು ತಿಳ್ಕೊಬೇಕಾಗಿತ್ತು ಎಷ್ಟು ತೊಗೊಳ್ತಾ ಇದ್ದಾರೆ ಅಂತ. ನೋಡಿ, ಪ್ರೂಫ್ ಕೂಡ ಇದೆ, ನಾನೇ ಕಟ್ಟಿರೋದು. ಹೋಗೋದು 270, ಬರೋದು 270, ಮೀನ್ಸ್ ಅಂದರೆ ಎಷ್ಟು ಆಯಿತು, 540. ತುಂಬ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು. ಬಟ್ ನೀವು ಹೈವೇದಲ್ಲಿ ಹೋಗ್ತಾರೆ, ಏನೂ ಇಲ್ಲ ಅಂತ ತಿಳ್ಕೊಳ್ಳೋಂಗಿಲ್ಲ. ಶುಗರ್ ಕೇನ್ ಜ್ಯೂಸ್ ಸಿಕ್ತು ಅಂದರೆ ಕಬ್ಬಿನಾಲು 20 rupees ತೊಗೊಳ್ತಾರೆ ಒಂದು ಗ್ಲಾಸ್ಗೆ. ಬಟ್ ಸ್ವಲ್ಪ ಹೆಲ್ತಿ, ಬಟ್ ಡ್ರೈವಿಂಗಲ್ಲೂ ಸ್ವಲ್ಪ ತುಂಬ ಉಪಯೋಗ ಆಗುತ್ತೆ. ಅದಾದಮೇಲೆ ನಿಮಗೆ ಎಳ್ನೀರು ಕೂಡ ಸಿಗುತ್ತೆ, ಮತ್ತು ಇವನ್ ಇದು ಇರುತ್ತೆ, ಏನಪ್ಪ ಅದು, ಸೇಬೆಹಣ್ಣು. ಅದು ತುಂಬ ಎಕ್ಸ್ಪೆನ್ಸಿವ್, 120 rupees kg. ನಾನು ಶಾಕ್ ಆಗಿಬಿಟ್ಟೆ. ಬಟ್ ಚೆನ್ನಾಗಿ ಕಾಂಟ್ರಾಕ್ಟ್ ಮಾಡಿದ್ದಾರೆ. ಬಟ್ 270 ಒಂದು ಸೈಡ್ಗೆ ಐ ಥಿಂಕ್ ನನಗಂತೂ ವರ್ತ್ ಅಂತ ಅನಿಸ್ಲಿಲ್ಲ. ಬಟ್ ತುಂಬ ಕಮ್ಮಿ ಮಾಡಬೇಕು. ಅಂತೂ ನಮ್ಮ ಸಿಟಿ ಮೈಸೂರಿಗೂ ನಮ್ಗೆ ಏನು ಸಂಬಂಧ ಅಂತ ಗೊತ್ತಿಲ್ಲ. ಬಟ್ ಮೈಸೂರು ಸಿಟಿಗೆ ಎಂಟ್ರಿ ಆಗ್ತಾ ಇದ್ದರೆ ಖುಷಿನೇ ಬೇರೆ, ಏನೋ ಒಂಥರ ಫುಲ್ ಕಾಮ್ ಆ್ಯಂಡ್ ಕೂಲ್ ಆ ಸಿಟಿನೇ ಹಂಗೆ ಅಂತ ಅನಿಸುತ್ತೆ. ಎಷ್ಟೇ ಆಗಲಿ ನಮ್ಮ ಕನ್ನಡದ ಸಂಸ್ಕೃತಿ ಕಾಪಾಡೋದಂತ ಊರು ಇವಾಗಲೂ ಇದೆ, ಇಲ್ಲ ಅಂತ ಅಲ್ಲ. ಅದೇ ಅಷ್ಟೇ ಖುಷಿ ಆಗ್ತಿದೆ. ನಾನು ಫಸ್ಟ್ ಅಲ್ಲಿಂದ ಹೋಗಿದ್ದೆ, ಭೇಟಿಯಾಗಿ ಹೋಗಿದ್ದೆ ಚಾಮುಂಡಿ ಹಿಲ್ಸ್. ಚಾಮುಂಡಿ ಹಿಲ್ಸ್ ಅಂದರೆ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ, ಫಸ್ಟು ಹೋಗೋದೆ ಅಮ್ಮನವ್ರ ದರ್ಶನ ಮಾಡೋದಕ್ಕೆ. ಬಟ್ ನನ್ಗನ್ಕೊಂಡಂಗೆ ನಾನು ಹೋಗಿದ್ದು ವೀಕೆಂಡಲ್ಲೇ. ಬಟ್ ಜನ ತುಂಬ ಕಮ್ಮಿ ಇದ್ದರು. ಬಟ್ ಹೆಂಗೋ ಒಳ್ಳೇದಾಯಿತು, ನಮಗೂ ದರ್ಶನ ಬೇಗ ಆಯಿತು. ನೋಡಿ, ಇದೆ ಎಂಟ್ರೆನ್ಸು. ಜನ ಬೇರೆ ಟೈಮಲ್ಲಿ ಬಂದರೆ ಫುಲ್ ಕ್ರೌಡ್ ಇರುತ್ತೆ, ಇಲ್ಲಿ ಹೋಗೋದಕ್ಕೂ ಇರೋಲ್ಲ, ಅಷ್ಟು ಕಮ್ಮಿ ಇರುತ್ತೆ. ನೋಡಿ, ಇದು ಕ್ಯೂ ನಾನು ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಫ್ರೀ ಇದೆ ಅಂದರೆ, ನಿಂತ್ಕೊಂಡು ಒಂದು ಟೈಮಲ್ಲಿ ಬಂದರೆ ಫುಲ್ ಸ್ಟ್ರಕ್ ಆಗಿಬಿಟ್ಟಿರ್ತೀವಿ. 4 rows ಇದೆ, 4 rows ಫುಲ್ ಸ್ಟ್ರಕ್ ಆಗಿಬಿಟ್ಟಿರ್ತೀವಿ, ಹೋಗೋಕ್ಕಾಗ್ತಾರಲ್ಲ. ಇವತ್ತು ಫುಲ್ ಖಾಲಿ ಇದೆ, ನಾನು ಹೋಗ್ತಾ ಇದ್ದರೆ. ಫೈನಲಿ ಒಳ್ಳೆ ದರ್ಶನ ಆಯಿತು, ಆಚೆ ಬಂದೆ. ನೋಡಿ, ಎಲ್ಲೂ ಜನ ಎಲ್ಲ ಅಷ್ಟೇ, ಆಲ್ಮೋಸ್ಟ್ ಅವ್ರು ಕಮ್ಮಿನೇ ಇದ್ದಾರೆ. ಇದು ಮಹಿಷಾಸುರ, ನೀವೇ ನೋಡಿರ್ತೀರ. ಬಂದು ಹೆಂಗೆ ಹೊಸ್ತಲ್ಲ, ಮೈಸೂರು ಯಾರಿಗೂ ಹೊಸ್ತಲ್ಲ. ಬಟ್ ನಂದು ಏನೋ ತೋರಿಸೋಣ, ನಾನೇನೇನು ನೋಡಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಅಲ್ಲಿಂದ ಸೀದಾ ಅದಾದಮೇಲೆ ನಾವು ಒಟ್ಟು ಬಂದಿದ್ದು ಮೈಸೂರು ಪ್ಯಾಲೇಸ್ಗೆ. ಬಟ್ ನಾವು ಬರೋಷ್ಟರಲ್ಲಿ ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ಮಧ್ಯಾಹ್ನ ಸಂಜೆನೇ, ಆಲ್ಮೋಸ್ಟ್ 4 o'clock ಆಗಿಬಿಟ್ಟಿತ್ತು. ಎಲ್ಲಿಯಪ್ಪ ಜನ ಅಲ್ಲಿಲ್ಲ ಅಂತಂದರೆ, ಅಯ್ಯೋ ಎಷ್ಟು ಜನ ಇದ್ದಾರೆ ಅಂದರೆ, ಎಲ್ಲ ಮೈಸೂರು ಪ್ಯಾಲೇಸಲ್ಲಿ ಫುಲ್ ಜನ ತುಂಬ್ಕೊಂಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಅಷ್ಟು ಇದು ಹೊರಗಡೆ ಇದೆ, ಹೊರಗಡೆ ವ್ಯೂ ಅಷ್ಟು ಕಮ್ಮಿ ಇದ್ದಾರೆ. ಮುಂದೆ ನೋಡಿ, ನಿಮ್ಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಎಷ್ಟು ಕ್ರೌಡ್ ಇದೆ. ಪಾರ್ಕಿಂಗ್ ನೋಡ್ಬೇಕಾಗಿತ್ತು, ನೀವು ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ. ಇದು ಸ್ಲಿಪ್ಪರ್ ಸ್ಟ್ಯಾಂಡು, ಅಂದರೆ ನೀವು ಒಳಗಡೆ ಸ್ಲಿಪ್ಪರ್ಸ್ ಹಾಕೊಂಡು ಹೋಗುತ್ತಿಲ್ಲ, ಇಲ್ಲೇ ಬಿಟ್ಟು ಹೋಗ್ಬೇಕಾಗುತ್ತೆ ಸ್ಲಿಪ್ಪರ್ಸ್ನ. ಇದು ನೋಡಿದಿರಲ್ಲ, ಆಗಿನ ಕಾಲದಲ್ಲಿ ಯುದ್ಧ ಮಾಡ್ಬೇಕಾದ್ರೆ ತಿರಂಗಿಗಳು ಧೂಮ್ ಧಾಮ್ ಅಂತ ಬ್ಲಾಸ್ಟ್ ಮಾಡೋದಕ್ಕೆ. ಇದು ಒಳಗಡೆ ಎಂಟ್ರ್ ಆಗ್ತಾ ಇದ್ದಂಗೆ ಮೈಸೂರು ಅನವರಕ್ಕೆ ಸಂಬಂಧಪಟ್ಟಿದ ಅಂಬಾರಿಗಳಾಗಲಿ, ಅದರ ವಜ್ರ ವೈಡಿರಗಳು. ಇದೇ ನೋಡಿ ನಮ್ಮ ಮೈಸೂರು ಪ್ಯಾಲೇಸ್ಕ ಗೋಲ್ಡನ್ ಅಂಬಾರಿ. ನಾನು ಇದನ್ನು ಜಾಸ್ತಿ ಸಲ ರಿಯಲಾಗಿ ಬಂದು ನೋಡಿರೋದಕ್ಕಿಂತ ನಮ್ಮ ಪಾಸ್ ನವಗ್ರಹ ಫಿಲಮ್ ಜಾಸ್ತಿ. ಇನ್ನು ಮೈಸೂರು ಪ್ಯಾಲೇಸ್ ಬಗ್ಗೆ ಹೇಳೋದಾದರೆ, ಮೈಸೂರು ಪ್ಯಾಲೇಸ್ಗೆ ಇನ್ನೊಂದು ಹೆಸರು ಇದೆ, ಅಂಬಾವಿಲಾಸ್ ಪ್ಯಾಲೇಸ್ ಅಂತ. ಮತ್ತು ಇಟ್ ಯೂಸ್ ಟು ಬಿ ನೋನ್ ಆಸ್ ದ ರೆಸಿಡೆನ್ಸ್ ಆಫ್ ಒಡೆಯರ್ ಡೈನಸ್ಟಿ. ಅದಾದಮೇಲೆ ಮತ್ತೆ ಆ್ಯಂಡ್ ಇವನ್ ದ ಸೀಟ್ ಆಫ್ ಮೈಸೂರು ಕಿಂಗ್ಡಮ್ ಅಂತಲೂ ಹೇಳ್ತಾರೆ. ಮತ್ತು ಇದನ್ನು ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು 1897. ಇದು ಕಂಪ್ಲೀಟ್ ಆಗಿದ್ದು 1912, ಅಂದರೆ ಸುಮಾರು 15 ವರ್ಷ ತೊಗೊಂಡಿದ್ದಾರೆ ಇದನ್ನು ಬಿಲ್ಡ್ ಮಾಡೋದಕ್ಕೆ, ಕಟ್ಟೋದಕ್ಕೆ. ಈಗಲೂ ಕೂಡ ಇಲ್ಲಿ ಇನ್ನೂ ಅವ್ರು ಯೂಸ್ ಮಾಡ್ತಿದ್ದಂಥ ಕತ್ತಿಗಳು, ಮತ್ತು ವಾರ್ ಟೈಮಲ್ಲಿ ಯೂಸ್ ಮಾಡಬೇಕಾಗಿದ್ದಂಥ ಎಲ್ಲ ವೆಪನ್ಸ್ ಏನೇ ಆಗಲಿ ಎಲ್ಲ ಥರದ್ದು ಇದೆ.
ಮತ್ತು ಇನ್ನೂ ಏನು ಅಂತಂದರೆ, ಇನ್ನೂ ಏನಂದರೆ ನೀವು ಇವಾಗೂ ಫೀಲ್ ಮಾಡ್ಬೋದು, ನೀವೇನು ಟೆಕ್ಸ್ಟ್ ಮಾಡಿದ್ರೆ ಇನ್ನೂ ಹೊಸದ ಥರನೇ ಇದೆ, ಅಷ್ಟು ಆ ಥರ ಇತಿಹಾಸ ಇದೆ ಕಟ್ಟಿರೋದು. ಇದು ಕೂಡ ನೋಡಿ, ರಾಜರುಗಳು ಕೂತ್ಕೊತಾ ಇದ್ದಂಥ ಚೇರ್ ಆಗಲಿ, ಮತ್ತು ಮಿರರ್ಸು, ಮತ್ತು ಇವರೇ ನಮ್ಮ ಶ್ರೀಕೃಷ್ಣ ರಾಜ ಒಡೆಯರವರು. ಮತ್ತು ಈ ಪ್ಯಾಲೆಸ್ ಇದನ್ನು ಇನ್ಸ್ಟ್ರೂಮೆಂಟಲ್ ಕನ್ಸ್ಟ್ರಕ್ಟೆಡ್ ಅಂತಂದರೆ ಇವರೇ ಕಟ್ಸಿದ್ದು, ಅಂದರೆ ಇದ್ದಾಗ ಇವ್ರು ಇರುವಾಗೇ ಹೀಗಿರಬೇಕು ಹೇಗೆ ಅಂತ ಇವಾಗ ನೋಡಿ ಜಸ್ಟ್ ನೀವು ಫೀಲ್ ಮಾಡ್ತೀರಾ. ಇದು ಆಗಿನ ಕಾಲದಲ್ಲಿ ಇವಾಗ ಏನು ನಾವು ನೋಡ್ತೀವಿ, ಕೆಲವು ಸ್ಟೇಡಿಯಮ್ಸ್ ಎಲ್ಲ ಆಗಲಿ ಏನೇ ಆಗಲಿ ಒಂಥರ ಬಾಲ್ಕನಿ ಟೈಮಲ್ಲಿ, ಈ ಅಂಬಾರಿ ದಸರಾ ಟೈಮಲ್ಲಿ ಏನೇ ಪ್ರೊಸೆಷನ್ಸ್ ಆದರೂ ಮುಂದೆ ನಡಿಬೇಕಾದ್ರೂ ಇಲ್ಲಿಂದ ಕೂತಿ ನೋಡ್ತಾ ಇದ್ದೀವಿ, ಕಾಣಿಸ್ತಾ ಇದ್ದಾರೆ ಮುಂದೆಗಡೆ ಜಾಗ, ಅಲ್ಲೇ ಎಲ್ಲರೂ ಕೂತ್ಕೊಂಡು ಹೋಗಿ ರಾಜವಾಗಿ ರಾಜಕುಟುಂಬದವರು ಎಲ್ಲರೂ ಕೂತಿ ವೀಕ್ಷಣೆ ಮಾಡ್ತಾ ಇದ್ದಂಥ ಜಾಗ ಇದು. ನೋಡಿ ಈಗಲೂ ನೀವು ಫೀಲ್ ಮಾಡ್ಬೋದು, ಮೇಲೆ ನೋಡಿ ಆ ಥರ ಪಿಲ್ಲರ್ಸ್ ಆಗಲಿ, ಆ ಡಿಸೈನ್ಸ್ ಆಗಲಿ ನೋಡಿ, ಇವತ್ತಿಗೂ ಹೆಂಗಿದೆ ಅಂತ ನೋಡಿ. ಹಾಕಿ ಊಹೆನೂ ಮಾಡ್ಕೊಳೋಕ್ಕಾಗಲ್ಲ ಅವರು ಯಾವ ರೀತಿ ಡಿಸೈನ್ ಮಾಡಿದ್ದಾರೆ, ಹೆಂಗಿದೆ ಆ ಇನ್ಫ್ರಾಸ್ಟ್ರಕ್ಚರ್ ಅನ್ನೋದು ನಮಗೇನು ಗೊತ್ತಾಗಲ್ಲ, ಅಷ್ಟು ಇನೋವೇಟಿವ್ ಆಗಿದೆ ನೋಡಿ. ಇಲ್ಲಿಂದ ಆದರೆ ಕ್ಲಿಯರ್ ವ್ಯೂ ಇರುತ್ತೆ ನಮಗೆ ಡೈರೆಕ್ಟ್, ತುಂಬ ನಾವಿನ್ನೂ ಮುಂದೆ ಕೂತ್ಕೊಂಡ್ರೆ ಕರೆಕ್ಟಾಗಿ ತುಂಬ ಜಾಸ್ತಿ ದೊಡ್ಡದಾಗಿ ಕಾಣುತ್ತೆ. ಮತ್ತು ಇದು ನೋಡಿ, ಇದು ಆಗಿನ ಕಾಲದಲ್ಲಿ ಮೀನ್ಸ್ ಏನಾದ್ರು ಡ್ಯಾನ್ಸ್ ಅಂದರೆ ಭರತನಾಟ್ಯ ಆ ಥರ ಏನಾದ್ರು ಬೇರೆ ಏನಾದ್ರು ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರಬೇಕಾದ್ರೆ ಅಂಥ ಜಾಗಗಳಿದ್ದವು ನೋಡಿ. ಇಲ್ಲಿನ ಪಿಲ್ಲರ್ಸು ನೋಡಿಬೇಕಂದ್ರೆ ಯಾವ ರೀತಿ ಇದೆ ಅಂತ ನೋಡಿ. ಇದು ಬಂದ್ಬಿಟ್ಟು ಇವಾಗಿಂದ ಗ್ಯಾಲ್ರಿ ಇದು, ಅಂದರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ದಸರಾ ಟೈಮಲ್ಲಿ ಯೂಸ್ ಮಾಡೋದು. ಇಲ್ಲಿ ನೋಡಿ ಲೆಫ್ಟಲ್ಲಿರೋದು ದಸರಾ ಟೈಮಲ್ಲಿ ಆನೆಗಳ ಮೇಲೆ ಇದಾಗ್ತಾರಲ್ಲ ವಸ್ತ್ರಗಳು, ಅಂದರೆ ಮೀನ್ಸ್ ಏನೋ ಅದಕ್ಕೆ ಡೆಕೋರೇಟ್ ಮಾಡೋದಕ್ಕಾಗಲಿ ಯೂಸ್ ಮಾಡುವಂಥ ವಸ್ತುಗಳಿವೆಲ್ಲ ಇದು ಗ್ಯಾಲರಿ ಇಟ್ಟಿದ್ದಾರೆ ಬಂದು ನೋಡೋರಿಗೆ. ಮತ್ತು ಇದು ನೋಡಿ ಕರೆಕ್ಟ್ ಹೇಳೋದು ಮರೆತು ಹೋಗಿದೆ, ಇದು ಚಾಮುಂಡಿ ಹಿಲ್ಸಿಂದ ನಾವು ಹೊರಗಡೆ ಬರಬೇಕಾದ್ರೆ ಪಾರ್ಕಿಂಗ್ ಹೊಡೆದ್ರೆ ಬರಬೇಕಾದ್ರೆ ಇಲ್ಲಿ ನಿಮಗೆ ಎಲ್ಲ ಥರದ ವಸ್ತುಗಳು ಸಿಗುತ್ತೆ, ಅಂದರೆ ಆಲ್ಮೋಸ್ಟ್ ಎಲ್ಲ ಥರ ಫ್ಯಾನ್ಸಿ ಐಟಮ್ಸ್ ಆಗಲಿ ಅಥವಾ ಪೂಜಾ ಸಾಮಗ್ರಿಗಳಾಗಲಿ, ಹ್ಯಾಟ್ಸು, ಬೇರೆ ಎಲ್ಲ ಥರ ನಿಮ್ಗೆ ಏನಿಲ್ಲ ಅಂತ ಎಲ್ಲ ಬ್ಯಾಗ್ಸ್ ಆಗಲಿ, ಸ್ಲಿಪ್ಪರ್ಸ್ ಆಗಲಿ, ಗಾಗಲ್ಸು, ಇನ್ನು ಎಲ್ಲ ಥರದ ವಸ್ತುಗಳು ಸಿಗುತ್ತೆ. ಮತ್ತು ಹೋಮ್ ಮೇಡ್ ಐಟಮ್ಸ್ಗಳು, ಅಂದರೆ ನೀವು ಇವಾಗ ಏನಾದ್ರು ಶೋಕೇಶಲ್ಲಿ ಇಡುವಂಥ ವಸ್ತುಗಳಾಗಲಿ ಎಲ್ಲ ರೀತಿ ಎಲ್ಲ ವಸ್ತುಗಳು ಇದೆ ನೋಡಿ. ಟಾಯ್ಸ್ ಇದೆ, ಚಿಕ್ಕ ಮಕ್ಕಳು ಆಡೋ ಟಾಯ್ಸು, ಮತ್ತು ಟೆಡಿ ಬ್ಯಾರ್ಸು. ಸಾರಿ, ನನಗೆ ನೋಡೋಕ್ಕಾಗಿದ್ದು ಬರೀ ಅಡಿ ಪ್ಲೇಸು, ಚಾಮುಂಡಿ ಹಿಲ್ಸು ಮತ್ತು ಮೈಸೂರು ಪ್ಯಾಲೇಸು. ಹೋಪ್ಫುಲ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರು ಫಸ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.